ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕೆಮ್ಮು, ಜ್ವರ, ನೆಗಡಿ ಹಾಗೆಯೇ ಎದೆಯಲ್ಲಿ ಕಟ್ಟಿರುವಂತಹ ಕಫವನ್ನು ಕರಗಿಸಲು ಈ ಒಂದು ಮನೆಯ ಮದ್ದನ್ನು ಮಾಡೋದ್ರಿಂದ ನಿಮಗೆ ಹಲವಾರು ಆರೋಗ್ಯಕಾರಿ ಪ್ರಯೋಜನಗಳಿವೆ. ಹಾಗಿದ್ರೆ ಆ ಆರೋಗ್ಯಕಾರಿ ಪ್ರಯೋಜನದ ಮನೆಮದ್ದು ಯಾವುದು, ಹಾಗೆಯೇ ಈ ಮನೆಮದ್ದನ್ನು ಮಾಡಲಿಕ್ಕೆ ನಿಮಗೆ ಯಾವ ವಸ್ತುಗಳು ಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಅರಳಿ ವೈಭವ ಚಾನಲ್ನಲ್ಲಿ ನೀಡಲಾಗಿದೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಹೌದು ಸ್ನೇಹಿತರೆ, ಈಗ ಮಳೆಯ ಕಾಲ. ಮಳೆಯಲ್ಲಿ ಹಲವಾರು ರೋಗಗಳು ಉಲ್ಬಣಗೊಳ್ಳುತ್ತವೆ. ಅದರಲ್ಲಿ ಮುಖ್ಯವಾಗಿ ಶೀತ, ಗಂಟಲು ನೋವು ಹಾಗೆಯೇ ಎದೆಯಲ್ಲಿ ಕಫ ಕಟ್ಟುವುದು, ಅಸ್ತಮ ಇರುವವರಿಗೂ ಸಹ ಬಹಳನೇ ಕಷ್ಟವಾಗುತ್ತಿರುತ್ತದೆ. ಇಂತಹ ಹಲವಾರು ಶೀತದಿಂದ ಉಂಟಾಗುವಂತಹ ಗಂಟಲಿನ ಸಮಸ್ಯೆಗಳಿಗೆ ಈ ಒಂದು ಮನೆಮದ್ದು ಬಹಳನೇ ರಾಮಬಾಣವಾಗಿದೆ. ಹಾಗಿದ್ರೆ ಈ ಒಂದು ಮನೆಮದ್ದನ್ನು ಮಾಡಲಿಕ್ಕೆ ಬೇಕಾಗಿರುವಂತಹ ವಸ್ತು ಯಾವುದು ಅಂತ ಹೇಳೋದಾದರೆ ಅತಿ ಮಧುರ ಅಥವಾ ಜ್ಯೇಷ್ಠ ಮಧು. ಇದು ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತದೆ. ಇದು ಕಾಂಡದ ರೂಪದಲ್ಲಿದ್ದು ಇದರ ಒಂದು ಕಾಂಡವನ್ನು ನೀವು ಜಗಿದು ಸೇವನೆ ಮಾಡೋದ್ರಿಂದ ನಿಮ್ಮ ಗಂಟಲು ನೋವು, ಗಂಟಲು ಕೆರೆತ ಹಾಗೆಯೇ ಎದೆಯಲ್ಲಿ ಕಟ್ಟಿರುವಂತಹ ಕಫವನ್ನು ಇದು ಕೇವಲ 3 ದಿನದಲ್ಲಿ ಕಡಿಮೆ ಮಾಡುತ್ತದೆ. ಹಾಗೆಯೇ ನಿಮಗೆ ಯಾವುದೇ ತರಹನಾದ ಸೈಡ್ ಎಫೆಕ್ಟನ್ನು ನೀಡೋಲ್ಲ. ಜೊತೆಗೆ ಇದನ್ನು ನೀವು ಮಕ್ಕಳಿಗೂ ಸಹ ನೀಡಬಹುದು. ಈ ರೀತಿ ನೀಡೋದ್ರಿಂದ ನಿಮ್ಮ ಮಕ್ಕಳ ಆರೋಗ್ಯವು ಸುಧಾರಿಸುತ್ತದೆ, ಹಾಗೆಯೇ ಅವರ ನೆನಪಿನ ಶಕ್ತಿಯೂ ಸಹ ಜಾಸ್ತಿ ಆಗುತ್ತದೆ ಅಂತ ಈ ಒಂದು ಆಯುರ್ವೇದಿಕದಲ್ಲಿ ಉಲ್ಲೇಖವಿದೆ. ಹಾಗಿದ್ರೆ ಈ ಒಂದು ವಿಶೇಷವಾದಂತಹ ಜ್ಯೇಷ್ಠ ಮಧು ಅಥವಾ ಅತಿ ಮಧುರವನ್ನು ಬಳಸಿಕೊಂಡು ಈ ರೀತಿ ಕಷಾಯವನ್ನು ಸಹ ನೀವು ತಯಾರಿಸ್ಕೊಳ್ಬಹುದು. ಮೊದಲಿಗೆ 4 ರಿಂದ 5 ಕಾಳು ಮೆಣಸುಗಳನ್ನು ತೆಗೆದುಕೊಳ್ಬೇಕು. ನಂತರ ಇದಕ್ಕೆ ಸ್ವಲ್ಪ ಜ್ಯೇಷ್ಠ ಮಧು ಅಥವಾ ಅತಿ ಮಧುರದ ಪುಡಿ ಅಥವಾ 2 ತುಂಡು ಈ ಒಂದು ಅತಿ ಮಧುರದ ಈ ಕಾಂಡವನ್ನು ಸಹ ಬಳಸಿ ಈ ಒಂದು ಕಷಾಯವನ್ನು ತಯಾರಿಸ್ಕೊಳ್ಬಹುದು. ಸೊ ನೀವು ಇದಕ್ಕೆ ಮೊದಲು ಮಾಡಬೇಕಾಗಿರೋದೇನೆಂದರೆ 5 ರಿಂದ 6 ಕಾಳು ಮೆಣಸುಗಳನ್ನ ತೆಗೆದುಕೊಳ್ಳಿ. ನಂತರ ಅದನ್ನು ಕುಟ್ಟಿ ಪುಡಿ ಮಾಡಿ ಅದರ ಜೊತೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಈ ಒಂದು ಅತಿ ಮಧುರ ಪುಡಿಯನ್ನು ಹಾಕಿ 2 ಲೋಟ ನೀರನ್ನು ಹಾಕಿ ಚೆನ್ನಾಗಿ 10 ರಿಂದ 15 ನಿಮಿಷ ಕುದಿಸಬೇಕಾಗುತ್ತದೆ. ನಂತರ ಇದು ಆರಿದ ನಂತರ ಅಂದರೆ ಉಗುರು ಬೆಚ್ಚಗಾದ ನಂತರವೇ ಈ ಒಂದು ನೀವು ಕಷಾಯವನ್ನು ಸೇವನೆಯನ್ನು ಮಾಡಬೇಕಾಗುತ್ತೆ. ಹೀಗೆ ಸೇವನೆಯನ್ನು ಮಾಡಬೇಕಾದ್ರೆ ಅದನ್ನು ಸ್ವಲ್ಪ ಹೊತ್ತು ಗಂಟಲಿನಲ್ಲಿ ಹಿಡಿದಿಟ್ಕೊಳ್ಳಿ. ನಂತರ ಅದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಗಂಟಲು ನೋವು ಅಥವಾ ಎದೆಯಲ್ಲಿ ಕಟ್ಟಿರುವಂತಹ ಕಫ ಕಡಿಮೆ ಆಗುತ್ತದೆ. ಜೊತೆಗೆ ಶೀತದಿಂದ ನೀವು ಕೇವಲ 3 ದಿನದಲ್ಲಿ ಮುಕ್ತಿಯನ್ನು ಹೊಂದಬಹುದು. ಹಾಗೂ ಇದನ್ನು ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಹಾಲುಣಿಸುವವರು ಹಾಗೆಯೇ ಈ ಗರ್ಭಿಣಿ ಸ್ತ್ರೀಯರು ಇದನ್ನು ಬಳಸೋದಕ್ಕೂ ಹತ್ತಿರದ ಯಾವುದಾದರೂ ಆಯುರ್ವೇದಿಕ್ ಡಾಕ್ಟರನ್ನು ಒಮ್ಮೆ ಕನ್ಸಲ್ಟ್ ಮಾಡಿ ನಂತರ ನೀವು ಸೇವಿಸೋದು ಉತ್ತಮ. ಮತ್ತಷ್ಟು ಇಂತಹದೇ ಆರೋಗ್ಯಕಾರಿ ಮಾಹಿತಿಗಳಿಗಾಗಿ ನಮ್ಮ ಅರಳಿ ವೈಭವ ಚಾನಲ್ಗೆ ಭೇಟಿ ನೀಡಿ. ಧನ್ಯವಾದಗಳು.